फिलेचर आगे मावी नम संस्करण घटक अदू सह इपत् कोटि कुटसदीन हलवर विषय हेलबाद सिरिकल्चर दू ना घटक मास्कोड़े देश विशेष अनदानवन्न सिरिकल्चर डिपार्टमेंट तरतक मुखातर इलाकू चालने तक ना जवाबारी केंद्र दल अधिकार बंद नाक इडी देश बेरे कड़े नोड़ अदर अण नान चन्नपट नान याति रामनगर चन्नपट मध्यदल्ली नम मार्केट इंत प्रारंभ माडक्के इल्ली केस नडीता केस नोड़ता नानु अल्ली दब्बाळिके अल्ली दब्बाळिके नम रैतरिगे तोंदरे आगबारदु अन्नोदक्कोस्करले इवत्तु नीवु बेळेदु कष्टपट्ट बेळे तगोंडु होगिर्तीरि कळतन आगोदु माडोदु मुगदोंदु अदु एनिदे अदु एल्लदक्कु बिगे आग्तदे इल्ली इल्ली मार्केट ओपन आद्रे आ दृष्टियिंदले नावु माड्ता इरोदु मत्ते मत्ते रेट डौन आगिदे गोत्तायितु मत डौन आगे एरूवरे लक्ष अदे नम रही ना अद्दे मद्ले नन काल इपत् सवर हद्द सवर रूपये ना टी सी को लक्ष रूपये मैं टी सी हाकसक पाणि तरक हे इन रिजिस्ट्रेशन हे एला रेट जास्तिवर यह बर अद ग्यारंटी ग्यारंटी अंत निम् तले मेले इवत्तु तले मेले इट्टवरे बारन्न निम् दुड्डन्न इट्कोंबिट्टु निम् दुड्डन्न अल्लि ओडकोंडु कूतवरे अदेन रेट जास्ति माडबेकागिरलिल्ल सरियाद रीति सरकार नडेसिद्रे ईर नीवु कड तेरिगे हणदल्ले नडेसबहुदु अवरिगे अद आवश्यकते इल्ल दुड्डु माडबेकागिदे ईग अद एंतो नेन्ने नगु बंदिद्दे इल्ली अंद्रे नेन्ने अदेल्लो डीके सुरेश हेळ्तारंते कुमारस्वामी दुड्डंते योगीशन ओट अंते इदु पार्लिमेंट अल्लि हेळ्कोंडु बंदरल्ल डीके शिवकुमार नोट मंजुनाथ ओट अंतर अभी रिवर्स पाप दुटे मंतवर योगेश्वर नान अद्र बे चर्चा नन के नान गौरयुत नडक ऐन गोतनाडी चन्नपटना तालूक कड़मे तोत् पर्सेंट रस्ते प्रति ऊरू आगे नान हद्ट हद्नाल इडी राज्य चन्नपटना तालूक नान हेकोल अस्ट केस आगे वोटि मना साल मना कोटिंदर रूपये सोसैटी अंदर नान प्रदेश निखिल कुमार स्वामी आशीर्वाद वारद दिन मूर् दिन निम जोतल निम्बू समस्या सण पुट वंदर गुप्पे रस्ते टेंडर आगे कैंसल केल रस्ते जग बुड़देलस आगे ईदार कड़े अब वर्तपड़ी नुणदी एला कड़े केस ऐन मास्कोड़ी नन मेल विश्वास ऐन सण पुट केस उल्दू मास्कोड़ी इवत यदुवीरवर इवत फोन इला नवत चन्नपट बरबू निखिल कुमार स्वामी ऐलो और पर्वा नानू मन माते चन्नपट जनता अंत मैसूर पाप यदुवीरवर बंद पर्मनेंट अदू सरकार सरकार नेक्स्ट निम्म आशीर्वाद बे तले कटिसकबेडि बंदा सरपडिसबिडुत्ते याके केळण निमगे नानु 2006 रल्लि मुख्यमंत्री इद्दाग नन्न मुंदे केलवु अंगविकलरुगळु बंद्रु हेण्णु मक्कळु कै इल्दे इद्दरु काल इल्दे इद्दरु कण्णिन समस्ये इरोरु बंद्रु सवि जन केस को नान मत हद मुख्यमंत्री आगवरी पर्मनेंट
ನಾನು ಮುಖ್ಯಮಂತ್ರಿ ಆದಮೇಲೆ ಪರ್ಮನೆಂಟ್ ಮಾಡಿದ್ದೆ ಏನು ಮಾಡ್ಕೊಂಡೆ ಸುಮಾರು 600 ಜನಕ್ಕೆ ಇವತ್ತು 85000 ರಿಂದ 1 ಲಕ್ಷ ಸಂಬಳ ತಗತವರು ಕೆಬಿಲಿ ಸಮಯ ಬರುತ್ತೆ ಮಾಡ್ಕೊಡ್ತೀನಿ ನಿಮ್ಮ ಆಶೀರ್ವಾದದಲ್ಲಿ ಮತ್ತೆ ಜನತೆಳದ ರೈತ ಪರವ ಸರ್ಕಾರ ಬಿಜೆಪಿ ಜೆಡಿಎಸ್ ಸರ್ಕಾರ ತರ್ತಕ್ಕಂತದ್ದು ಜನತೆಯ ಒಂದು ತೀರ್ಮಾನ ಮಾಡ್ತಾ ಇದೆ ನಿಮ್ಮ ಆಶೀರ್ವಾದ ಇರಲಣ್ಣ ನಿಮ್ಮ ಋಣ ತೀರಿಸ್ತೀನಿ ನಾನು ಯಾವುದೇ ಕಾರಣಕ್ಕೂ ನಿಮಗೆ ಅನ್ಯಾಯ ಮಾಡೋದಿಲ್ಲ ನಿಮ್ಮ ಜೊತೆಲಿ ಇರ್ತೀನಿ ಯಾರ ತಪ್ಪು ಇದರ ಮಾತುಗಳಿಗೂ ಅಪ್ರಚಾರಕ್ಕೂ ಕಿವಿ ಕೊಡಬೇಡಿ ಕೈ ಜೋಡಿಸಿ ಮನವಿ ಮಾಡ್ತೀನಿ ಹೇಳಿ ಇಲ್ಲೇ ಇರಬೇಕು ಅಂತ ಚಟ್ಪಟ್ ಏನು ಬಿಡದಿ ತೋಟ ಏನು ನಿಮಗೆ ದೂರ ಏನಣ್ಣ ಬಿಡದಿ ತೋಟ ದೂರ ಇಲ್ಲೇ ರಾಮನಗರದೊಳಗೆ ಕೇತೇನಳ್ಳಿ ಊರೊಳಗೆ ವಾಸ ಇರ್ತಾನೆ ಈಗ ಚನ್ನಪಟ್ಟದಲ್ಲಿ ಒಂದು ಮನೆ ಮಾಡಿಸ್ತೀನಿ ಬಿಡಿ ಯಾಕೆಂದ್ರೆ ಅವ್ನು ಪರ್ಮನೆಂಟ್ ನಿಮ್ ಜೊತೆ ಇರಬೇಕು ಆ ರೀತಿ ನಾನು ಆಗ್ತೀನಿ ಚನ್ನಪಟ್ಟದಲ್ಲಿ ಮನೆ ಮಾಡಿಸ್ತೀನಿ ಬಿಡಿ ಗೋಮಾಳದ್ದು ಅವೆಲ್ಲ ಏನ್ ಸಮಸ್ಯೆ ಇದೆ ಚುನಾವಣೆ ಮುಗಿಲಿ ಇಲ್ಲ ಯೋ ನನ್ನ ಹಳೆ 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 ತಂಗಿ ಅವಳು ದಿನ ರಾಮನಗರಕ್ಕೆ ಹೋಗಿ ಚನ್ನಪಟ್ಟಿಗೆ ಬಂದ್ರು ಓಡ್ ಬತ್ತಳು ಏನವ ಚನ್ನಪಟ್ಟಣ ರಾಮನಗರ ಮಧ್ಯೆ ಒಂದು ಯಾವದರ ದೊಡ್ಡ ಮಟ್ಟದ ಕಾರ್ಖಾನೆ ತರಲಿಕ್ಕೆ ಆಗ ಇನ್ನೊಂದು ವರ್ಷ ನಾನು ಮುಂದುವರೆದಿದ್ರೆ ಅದೆಲ್ಲ ಸರಿಯಾಗೋದು ಸರ್ಕಾರ ತೆಗೆದಾರಲ್ಲ ಏನ್ ಮಾಡಿದಾಗ ಇದೇ ಈ ಮಹಾನುಭಾವನೆ ತೆಗೆದಲ್ಲ ಅದರಿಂದ ಅಭಿವೃದ್ಧಿ ಮಾಡಲಿಲ್ಲ ಅಂತ ಈ ಹೇಳ್ಕೊಂಡ್ ಬರ್ತಾವ್ರೆ ಅದರಿಂದ ದಯವಿಟ್ಟು ಯದುವೀರ್ ಅವ್ರು ಮಾತಾಡ್ತಾರೆ ದಯವಿಟ್ಟು ಮತ್ತೊಮ್ಮೆ ನಿಮ್ ಎಲ್ಲರೂ ನನ್ನ ತಾಯಂದ್ರಿಗೆ ಎಲ್ಲ ಹಿರಿಯರಿಗೆ ಯುವಕರಿಗೆ ಕೈ ಜೋಡಿಸಿ ಮನವಿ ಮಾಡ್ತೇನೆ ನಿಖಿಲ್ ಕುಮಾರಸ್ವಾಮಿ ಕುರಿತು ಭತ್ತದ ಹೊರೆ ಹೊತ್ತಿರತಕ್ಕಂಥ ಮಹಿಳೆ ಕುರಿತು ಬಿಜೆಪಿ ಮತ್ತು ಜೆಡಿಎಸ್ ಇಬ್ರು ಹೊಂದಾಣಿಕೆಯಿಂದಲೇ ಈ ಚುನಾವಣೆ ಅಭ್ಯರ್ಥಿ ಇದ್ದಾರೆ ನರೇಂದ್ರ ಮೋದಿ ಅವರು ಉತ್ತಮವಾದಂತ ಕೆಲಸ ದೆಹಲಿಯಲ್ಲಿ ಏನ್ ಮಾಡ್ತಾ ಇದ್ದಾರೆ ನನಗೂ ಒಂದು ಒಳ್ಳೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ನಮ್ಮ ಯುವಕರಿಗೆ ಉದ್ಯೋಗದ ಸಮಸ್ಯೆ ಬಗೆಹರಿಸಲಿಕ್ಕೆ ಅಂತಲೇ ಮೊನ್ನೆ ಮಂಡ್ಯದಲ್ಲಿ ಒಂದು ಉದ್ಯೋಗ ಮೇಳ ಮಾಡಿದ್ದೆ ಸುಮಾರು 1200 ಜನ ಕೆಲಸ ಅಲ್ಲೇ ಕೊಟ್ಟಿದ್ದಾರೆ ಇನ್ನೂ 5000 ಜನ ಕೊಡ್ತಕ್ಕಂಥದ್ದಕ್ಕೆ ಡಿಸೆಂಬರ್ ಒಳಗೆ ಪ್ರೋಸೆಸ್ ನಡೀತಾ ಇದೆ ಅದರಿಂದ ಯುವಕರಿಗೆ ಉದ್ಯೋಗ ಕೊಡಿಸ್ತಕ್ಕಂಥದ್ದಕ್ಕೆ ನನ್ನ ಜವಾಬ್ದಾರಿ ಇದೆ ನಾನು ಮುಂದುವರೆಸ್ತೀನಿ ನನ್ನ ಮೇಲೆ ವಿಶ್ವಾಸ ಇಡಲಿ ನಮ್ಮ ಯುವಕರಿಗೆ ಯದುವೀರ್ ಅವರು ಮಾತನಾಡ್ತಾರೆ ತಮ್ಮ ಉದ್ದೇಶ ನಮ್ಮ ದೇವರ ಹೊಸಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೆ ನನ್ನ ವಿಶೇಷ ಪ್ರಣಾಮಗಳನ್ನು ಸಲ್ಲಿಸುತ್ತಾ ನಮ್ಮ ಪ್ರಧಾನಮಂತ್ರಿಯವರ ಸಚಿವ ಸಂಪುಟದಲ್ಲಿ ಒಂದು ಇನ್ನು ಬೃಹತ್ ಕೈಗಾರಿಕೆ ಈ ಒಂದು ಖಾತೆ ಒಂದು ಸಚಿವರಾಗಿ ಇಡೀ ಬರೀ ರಾಜ್ಯ ಅಲ್ಲ ರಾಷ್ಟ್ರ ಮಟ್ಟದಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇರುವಂತದ್ದು ನಮ್ಮ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರಿಗೂ ಸಹ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇಲ್ಲಿ ಉಪಸ್ಥಿತರಿರುವ ನಮ್ಮ ಮೈಸೂರು ಭಾಗದ ವರಿಷ್ಠ ನಾಯಕರಾದ ಶ್ರೀ ಸಾರಾ ಮಹೇಶ್ ಅವರೇ ಮತ್ತು ನಮ್ಮ ಎನ್ಡಿಎನ ಎಲ್ಲ ಮುಖಂಡರೇ ನಾಯಕರೇ ಕಾರ್ಯಕರ್ತ ಬಂಧುಗಳೇ ಈ ಗ್ರಾಮದ ಎಲ್ಲ ಹಿರಿಯರೇ ಮಹನೀಯರೇ ಮಹಿಳೆಯರೇ ಮಾಧ್ಯಮದ ಮಿತ್ರರೇ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ ಎಲ್ಲರಿಗೂ ಸಹ ಮತ್ತೊಮ್ಮೆ ನಾನು ಪ್ರಣಾಮಗಳನ್ನು ಸಲ್ಲಿಸುತ್ತಾ ಹೌದು ಇದು ಅಧಿಕೃತವಾಗಿ ಒಂದು ಉಪಚುನಾವಣೆ ಆದರೆ ನಿಜಕ್ಕೂ ನೋಡಕ್ ಹೋದ್ರೆ ಇದು ಬರೀ ಒಂದು ಉಪಚುನಾವಣೆ ಅಲ್ಲ ನಮ್ಮ ರಾಜ್ಯದ ಭವಿಷ್ಯವನ್ನು ರೂಪಿಸುವಂತದ್ದು ಒಂದು ಚುನಾವಣೆ ಇದು 10 ವರ್ಷದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಪ್ರಧಾನಮಂತ್ರಿ ಅವರು ಯಾವ ರೀತಿ ಒಂದು ನಮ್ಮ ರಾಜ್ಯವನ್ನು ಪರಿವರ್ತನೆ ಮಾಡಿದರೆ ನಮ್ಮ ರಾಷ್ಟ್ರವನ್ನು ಪರಿವರ್ತನೆ ಮಾಡಿದರೆ ನೀವೆಲ್ಲರೂ ಅದಕ್ಕೆ ನೇರವಾಗಿ ಅನುಭವಿಸಿದಿರ ಅದಕ್ಕೂ ಸಾಕ್ಷಿ ಇದೆ ಕಳೆದ 1.5 ವರ್ಷ 2 ವರ್ಷದಲ್ಲಿ ಈ ರಾಜ್ಯದಲ್ಲಿ ನಮ್ಮ ರಾಜ್ಯ ಸರ್ಕಾರ ಯಾವ ರೀತಿ ಒಂದು ಬಲಿಷ್ಠ ಆರ್ಥಿಕತೆಯಿಂದ ಇವತ್ತು ಒಂದು ಅಸಮತೋಲಿತವಾದ ಆರ್ಥಿಕತೆಗೆ ಪರಿವರ್ತನೆ ಮಾಡ್ತಾ ಹೋಗ್ತಾ ಇದ್ದಾರೆ ಅಂತ ನೀವು ಸಹ ಅದನ್ನು ಅನುಭವಿಸಿದಿರ ಈಗಾಗಲೇ ಹಲವಾರು ನಮ್ಮ ಗ್ರಾಮಸ್ಥರು ತಮ್ಮ ತಮ್ಮ ಸಮಸ್ಯೆಯನ್ನು ಮಂಡಿಸಿದಿರ 2 ವರ್ಷದಲ್ಲಿ ಯಾವುದೇ ರೀತಿ ಅದಕ್ಕೆ ಪರಿಹಾರ ಬಂದೂ ಇಲ್ಲ ಅದರ ಬದಲು ಈಗಾಗಲೇ ಹಲವಾರು ಹಗರಣಗಳು ಸಹ ಆಚೆ ಬಂದಿದ್ದಾವೆ ಆ ಹಗರಣಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಂತದ್ದು ಕೆಲಸ ಬೆಂಗಳೂರಿಂದ ಮೈಸೂರುವರೆಗೆ ಒಂದು ಬೃಹತ್ ಏನೋ ಒಂದು ಪಾದಯಾತ್ರೆ ನಡೆಸಿರುವಂತದ್ದು ನಮ್ಮ ಎರಡು ಪಕ್ಷದ ರಾಜ್ಯಾಧ್ಯಕ್ಷರು ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ಸಹ ನಮ್ಮ ಬಿವೈ ವಿಜೇಂದ್ರ ಅವರು ಸಹ ಅವರ ನೇತೃತ್ವದಲ್ಲಿ ಯುವ ನಾಯಕರಾಗಿ ನಮ್ಮ ಜೆಡಿಎಸ್ನ ಯುವ ಮೋರ್ಚಾ ಅಧ್ಯಕ್ಷರಾಗಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಸಹ ವಿಶೇಷ ಪಾತ್ರವನ್ನು ಹೊಂದಿದ್ದಾರೆ
ಅದು ನಾವು ಸಹ ಎಲ್ಲ ಅನುಭವಿಸಿದ್ರೆ ನಾವೆಲ್ಲ ನೋಡಿದ್ರೆ ಅವರ ಪ್ರತಿಭೆ ಮತ್ತು ರಾಜಕೀಯ ಒಂದು ರಾಜ ಏನು ನಾಯಕತ್ವದ ಗುಣಗಳು ಸಹ ನಾವು ಎಲ್ಲರೂ ನೋಡಿದ್ರು ನಮ್ಮ ರಾಜ್ಯದ ಭವಿಷ್ಯದಲ್ಲಿ ಅವರು ನಾಯಕರು ಆಗೇ ಆಗ್ತಾರೆ ಅಂತ ನಮ್ಮೆಲ್ಲರಿಗೂ ಗೊತ್ತಿರುವಂತದ್ದು ವಿಚಾರ ಅದರಲ್ಲಿ ಮೊದಲನೇ ಒಂದು ಹುದ್ದೆ ಅಥವಾ ಮೊದಲನೇ ಅಧಿಕೃತವಾದ ರಾಜಕೀಯ ಒಂದು ಹುದ್ದೆ ನಮ್ಮ ಚನ್ನಪಟ್ಟಣ ಕೀರ್ತಿ ಸೇರಬೇಕು ಅಂತ ನಾನು ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತೀನಿ ನಮ್ಮ ಪ್ರಧಾನಮಂತ್ರಿ ಅವರ ದೃಷ್ಟಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ವಿಕಸಿತ ಭಾರತ 2047 ಅದು ಬರೀ ಒಂದು ರಾಷ್ಟ್ರ ಮಟ್ಟದಲ್ಲ ರಾಜ್ಯ ಮಟ್ಟದಲ್ಲ ಪ್ರತಿಯೊಬ್ಬರ ಮನೆ ಮನೆಗೂ ಸಹ ಅದು ಲಾಭ ಆಗಿರುವಂತದ್ದು ಒಂದು ದೃಷ್ಟಿ ಮೈಸೂರು ಅರಸರು ನಾವು ಯಾವಕ್ಕೂ ಸ್ಮರಣೆ ಮಾಡೋ ಕಾರಣ ಅಂದ್ರೆ ಅವರ ದೂರದೃಷ್ಟಿ ಅವರು ಶುರು ಮಾಡಿರೋ ಸಂಸ್ಥೆಗಳು ಇಲ್ಲೇ ಯಾರಾದ್ರೂ ನಮ್ಮ ಇಲ್ಲಿ ಗ್ರಾಮಸ್ಥರು ಹೇಳಿದ್ರು ಇಲ್ಲೇ ನಮ್ಮ ಮೈಸೂರು ಸಿಲ್ಕ್ ಉಲ್ಲೇಖ ಮಾಡ್ತಾ ಇದ್ರು ಅನ್ಕೊಂಡಿದ್ದೀನಿ ಆ ಸಂಸ್ಥೆ ಇವತ್ತು 100 ವರ್ಷಕ್ಕಿಂತ ಹೆಚ್ಚು ಸಮಾಜಕ್ಕೆ ಸೇವೆ ಬಂತ ಕಾರಣ ಅಂದ್ರೆ ಆ ದೂರದೃಷ್ಟಿ ಇವತ್ತು ಯಾರು ಇಂಥ ಒಂದು ದೂರದೃಷ್ಟಿ ನೆಟ್ಟುವಂಥದ್ದು ಯಾರು ಮಾಡ್ತಾ ಇಲ್ಲ ಅದು ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ 23 ವರ್ಷ ಭಾರತ ಪಾಶ್ಚಾತ್ಯ ದೇಶಕ್ಕಿಂತ ಹೆಚ್ಚಾಗಿ ಅಭಿವೃದ್ಧಿ ಆಗಬೇಕಾಗಿರುವಂತದ್ದು ಅವರ ದೃಷ್ಟಿ ಅಂದ್ರೆ ಇವತ್ತು 60 ವರ್ಷದಿಂದ ಈ ಗರೀಬಿ ಹಟಾವ್ ಗರೀಬಿ ಹಟಾವ್ ಅನ್ಕೊಂಡು ಯಾವುದೇ ರೀತಿಯ ಕೆಲಸ ಮಾಡದೇನೆ ಇವತ್ತು 10 ವರ್ಷದಲ್ಲಿ ಅವರು ಇಡೀ ದೇಶವನ್ನು ಪರಿವರ್ತನೆ ಮಾಡಿ 25 ಕೋಟಿ ಜನ ಬಡ ಒಂದು ಪರಿಸ್ಥಿತಿಯಿಂದ ಆಚೆಗೆ ತೆಗೆದು ಇವತ್ತು ದೇಶ ಅಭಿವೃದ್ಧಿ ಕಡೆಗೆ ನೋಡ್ತಾ ಇದೆ ಜನರು ಇವಾಗ ಬರೀ ಬಡತನ ಅಲ್ಲ ಅಭಿವೃದ್ಧಿಗಾಗಿ ಎಲ್ಲರೂ ಕೆಲಸವನ್ನು ಮಾಡ್ತಾ ಇದ್ದಾರೆ ಒಂದು ಸುಭದ್ರ ಭಾರತ ಶ್ರೇಷ್ಠ ಭಾರತ ಮತ್ತು ವಿಕಸಿತ ಭಾರತ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸಿದ್ದೀವಿ ಈಗ ನಮ್ಮ ರಾಜ್ಯದಲ್ಲೂ ಸಹ ಈ ವಿಕಸಿತ ಭಾರತಕ್ಕೆ ಒಂದು ಮೊದಲನೆಯ ಒಂದು ಒತ್ತು ಕೊಡಬೇಕಾಗಿರುವಂತದ್ದು ನಮ್ಮ ಚನ್ನಪಟ್ಟಣ ಅದಕ್ಕಾಗಿ ನಿಮ್ಮೆಲ್ಲರಲ್ಲೂ ಮತ್ತೊಮ್ಮೆ ವಿನಂತಿ ಮಾಡ್ತೀವಿ ತಾವೆಲ್ಲರೂ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನಮ್ಮ ಎನ್ಡಿಎ ಅಭ್ಯರ್ಥಿಯಾದ ಶ್ರೀ ನಿಖಿಲ್ ಕುಮಾರಸ್ವಾಮಿಗೆ ನೀವು ನೀಡಿ ನಮ್ಮ ಏನು ಮೈಸೂರು ಅರಸರ ಕಾಲದಲ್ಲಿ ಒಂದು ಸುವರ್ಣಯುಗ ನಮ್ಮ ಈ ಹಳೆ ಮೈಸೂರು ಭಾಗ ಕಾಣುತ್ತೋ ನಮ್ಮ ಪ್ರಧಾನಮಂತ್ರಿ ಅವರ ನೇತೃತ್ವದಲ್ಲಿ ನಮ್ಮ ಮಾಜಿ ಪ್ರಧಾನಿ ಶ್ರೀ ದೇವೇಗೌಡ ಅವರ ಆಶೀರ್ವಾದದೊಂದಿಗೆ ನಮ್ಮ ಎಲ್ಲ ರಾಜ್ಯದ ವರಿಷ್ಠ ನಾಯಕರು ಎಚ್ ಡಿ ಕುಮಾರಸ್ವಾಮಿ ಅವರಿರ್ಬೋದು ಪಿ ಎಸ್ ಯಡಿಯೂರಪ್ಪ ಅವರಿರ್ಬೋದು ಇಡೀ ರಾಷ್ಟ್ರಕ್ಕೆ ಬರೀ ನಮ್ಮ ಹಳೆ ಮೈಸೂರಲ್ಲ ಇಡೀ ರಾಷ್ಟ್ರಕ್ಕೆ ಒಂದು ಸುವರ್ಣಯುಗ ಕಾಣುವಂತದ್ದು ಕೆಲಸ ಆಗತ್ತೆ ಅದು ಚನ್ನಪಟ್ಟಣದಿಂದಾನೇ ಶುರುವಾಗ್ಲಿ ನೀವೆಲ್ಲರೂ ಕೈ ಜೋಡಿಸ್ಕೊಂಡು ಭಾರತೀಯರಾಗಿ ಭಾರತಕ್ಕೋಸ್ಕರ ತಮ್ಮ ಮತ ನೀಡಿ ನೀವಾಗ್ಲೇ ನಮ್ಮ ಚನ್ನಪಟ್ಟಣ ಇತಿಹಾಸ ಯಾವಾಗ್ಲೂ ಸಹ ಕರ್ನಾಟಕಕ್ಕೋಸ್ಕರ ಕೆಲಸ ಮಾಡಿದೆ ಇದು ಬರೀ ನಮ್ಮ ಆಧುನಿಕ ಕಾಲದಲ್ಲ ರಾಜಕೀಯ ಚೌಕಟ್ಟಿನಲ್ಲಿ ಅಲ್ಲ ಗಂಗರ ಕಾಲದಲ್ಲಿ ವಿಜಯನಗರ ಕಾಲದಲ್ಲಿ ಸಹ ನಮ್ಮ ಮೈಸೂರು ಏನು ಅರಸರು ಇದ್ರು ಅವರ ಕಾಲದಲ್ಲೂ ಸಹ ಚನ್ನಪಟ್ಟಣದಿಂದ ವಿಶೇಷವಾದ ನಾಯಕರು ಬಂದಿದ್ದಾರೆ ರಾಜ್ಯಕ್ಕೆ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ ಈಗ ಬರೀ ರಾಜ್ಯ ಅಲ್ಲ ರಾಷ್ಟ್ರ ಮಟ್ಟಕ್ಕೆ ತಮ್ಮ ಬೆಂಬಲವೊಂದಿಗೆ ತಮ್ಮ ಒಂದು ಸಹಕಾರವೊಂದಿಗೆ ಈ ವಿಕಸಿತ ಭಾರತಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸಿಕೊಂಡು ನಮ್ಮ ಎನ್ಡಿಎ ಅಭ್ಯರ್ಥಿಯನ್ನು ನೀವು ಗೆಲ್ಲಿಸಬೇಕು ಅಂತ ನಾನು ವಿನಂತಿ ಮಾಡ್ತಾ ಮತ್ತೊಮ್ಮೆ ತಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ಇಂದು ಆಂಜನೇಯ ಸ್ವಾಮಿ ಆಶೀರ್ವಾದ ಪಡೆಯುವಂತದ್ದು ಆಶೀರ್ವಾದ ಸಿಕ್ಕಿದೆ ನಿಮ್ಮೆಲ್ಲರಿಗಿಂದ ಅದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ನಮ್ಮ ಪ್ರವಾಸನೂ ಸಹ ನಿರಂತರವಾಗಿರುತ್ತೆ ಚನ್ನಪಟ್ಟಣದಲ್ಲಿ ಹೌದು ನಾವು ಮೈಸೂರು ಮತ್ತು ಕೊಡಗು ಕ್ಷೇತ್ರದ ಒಂದು ಸಂಸದರು ಆದ್ರೆ ನಮ್ಮ ಅರಮನೆ ದೃಷ್ಟಿಯಿಂದ ಯಾವತ್ತು ನಮ್ಮ ಇಡೀ ರಾಜ್ಯಕ್ಕೆ ನಮ್ಮ ಕಾಲೇಜು ಯಾವತ್ತೂ ಇದ್ದೇ ಇರುತ್ತೆ ನಾವು ಸಹ ಬರ್ತಾ ಇರ್ತೀವಿ ನಿಮ್ಮ ಪರವಾಗಿ ಏನೇ ಆದ್ರೂ ಕೆಲಸ ಇದ್ರೆ ನಾವು ಕೂಡ ಅದರಲ್ಲಿ ಪಾತ್ರ ಆಗಿರುವಂತದ್ದು ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಆಂಜನೇಯ ಸ್ವಾಮಿ ಮತ್ತು ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಜೈ ಹಿಂದ್ ಜೈ ಭಾರತ್ ಈಗ ಬಂದ್ರೆ ನೋಡಿ ಅವಾಗಿಂದ ಹೆಲ್ಪ್ ಮಾಡಿದೆ ನಮ್ ಗಡಿ ಹೆಲ್ಪ್ ಮಾಡ್ಬೇಕು ಅಂದ್ಬಿಡ್ತೇನೆ ಹಂಗಲ್ಲ ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.